ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಯುವರ್ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಈ ಕ್ಲಾಸಲ್ಲಿ ನಾವು ಜರ್ದಸ್ ಬ್ರೈಡ್ ಸ್ಟಿಚ್ ನೋಡ್ತಾ ಇದ್ದೀವಿ. ಹಂಗಂದರೆ ಜಡೆ ಹೇಗೆ ನಾವು ಜಡಾಕ್ತೀವೋ ಅದೇ ಟೈಪಲ್ಲಿ ಜರ್ದೋಸಿ ಇಟ್ಟು ನಾವು ಮಾಡೋದು. ಆಲ್ರೆಡಿ ಥ್ರೆಡ್ಡಲ್ಲಿ ಮಾಡಿದ್ದೀವಿ, ಸೊ ನಾವು ಬಂದುಬಿಟ್ಟು ಜರ್ದೋಸಿಯಲ್ಲಿ ನೋಡ್ತಾ ಇದ್ದೀವಿ. ಓಕೆ, ಥ್ರೆಡ್ಡು ಬೀಡ್ಸಲ್ಲೇ ಆಗಿದೆ ಇವಾಗ ಜರ್ದೋಸಿ. ಓಕೆನಾ? ನಮಗೆ ಈ ಕ್ಲಾಸಲ್ಲಿ ಏನಾದರೂ ಜಾಯ್ನ್ ಆಗಬೇಕಾದ್ರೆ ಮೇಲೆ ಕಾಣಿಸ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ ನನ್ನ ಕ್ಲಾಸ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಇರುತ್ತೆ, ಇಂಟ್ರೆಸ್ಟ್ ಇರೋರು ಮಾತ್ರ ಕಾಲ್ ಮಾಡ್ಬೋದು. ಓಕೆನಾ? ಸುಮ್ಮನೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಇದು ಹೇಳ್ತಾ ಇರೋದಕ್ಕೂ ಒಂದು ಮೀನಿಂಗ್ ಇದೆ, ಯಾಕಂದರೆ ಸುಮ್ಮನೆ ಕಾಲ್ ಮಾಡಿದ್ರೆ ನಮಗೂ ಟೈಮ್ ವೇಸ್ಟು, ನಿಮಗೂ ಟೈಮ್ ವೇಸ್ಟು. ಓಕೆ, ಈ ಕ್ಲಾಸಿಗೆ ನಾನು ಏನೇನು ತಗೊಂಡಿದ್ದೀನಿ ಅಂದರೆ ಸೀವಿಂಗ್ ಥ್ರೆಡ್, ನಾರ್ಮಲ್ ನೀಡಲ್, 10 ಜರ್ದೋಸಿ ನೀಡಲ್, ಜರ್ದೋಸಿ. ಈ ಥರ ಏನಾದರೂ ನಿಮ್ಮ ಜರ್ದೋಸಿ ರಿಕ್ವೈರ್ಡ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮಲ್ಲಿ ಹೋಲ್ಸೇಲ್ ರೇಟೇ ಇರುತ್ತೆ. ನಿಮಗೆ ಏನಾದರೂ ಬೇಕಂದರೆ ವಾಟ್ಸಪ್ ಮಾಡಿ ನಾನು ಈ ಜರ್ದೋಸಿ ಡೀಟೇಲ್ಸ್ ನಾನು ಹೇಳ್ತೀನಿ. ಓಕೆ, ನಿಮ್ಗೆ ಹಂಗಾಗಿ ಮೆಟೀರಿಯಲ್ಸ್ ಬೇಕಂದರೂ ನಮ್ಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮೆಟೀರಿಯಲ್ಸ್ ಮೇಲೆ ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಮೇಲೆ 20% ಬಂದು ಡಿಸ್ಕೌಂಟ್ ಇರುತ್ತೆ. ನಿಮ್ಗೆ ಏನಾದರೂ ಬೇಕಂದರೆ ಕಾಂಟ್ಯಾಕ್ಟ್ ಮಾಡಿ. ಓಕೆನಾ? ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾನು ನಿಮಗೆ ಎರಡು ಥರ, ಒಂದು ನೀಡಲಲ್ಲಿ ವರ್ಕ್ ಮಾಡಿ ತೋರಿಸ್ತೀನಿ, ಇನ್ನೊಂದು ನಾರ್ಮಲ್ ನೀಡಲಲ್ಲಿ ತೋರಿಸ್ತೀನಿ. ಸೊ ಇದು ಎರಡರಲ್ಲೂ ನೀವು ಚೆನ್ನಾಗಿ ಪ್ರ್ಯಾಕ್ಟೀಸ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ, ನಾನು ಡೆಫಿನೆಟ್ಟಾಗಿ ಹೇಳ್ಕೊಡ್ತೀನಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಆವಾಗ ನಾವು ಹಾಕುವ ವಿಡಿಯೋಗಳೆಲ್ಲ ತಕ್ಷಣ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಕ್ಲಾಸ್ ಹೋಗೋಣ. ಓಕೆ, ಇದು ನಾವು 2 ಲೈನ್ ಹಾಕ್ಕೊಳ್ಳಿ ಚಿಕ್ಕದಾಗಿ. ನಾನು ನಿಮಗೆ ಸ್ಟಿಚಸ್ ಮಾತ್ರ ಹೇಳ್ಕೊಡ್ತೀನಿ, ಡಿಸೈನ್ಸ್ ಎಲ್ಲ ನೀವು ಮಾಡಬೇಕಾಗುತ್ತೆ, ಸುಮ್ಮನೆ ಸ್ಟಿಚ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಓಕೆನಾ? ಸೊ ನಾವು ಈ ಕಾರ್ನರಿಂದ ನಾವು ಕ್ರಾಸ್ ಆಗಿ ಜರ್ದೋಸಿ ತಗೊಳ್ತೀವಿ. ಜರ್ದೋಸಿ ತಗೊಂಡು ಕಾರ್ನರಲ್ಲಿ ಲಾಕ್ ಹಾಕ್ತೀವಿ, ಚೈನ್ ಲಾಕ್ ಬರುತ್ತಲ್ಲ ಅದೇ ಥರ. ಸೊ ಅಲ್ಲಿ 4 ಲೈನ್ ಕೊಟ್ಟ ತಕ್ಷಣ ಈ ಕಡೆ ಕಾರ್ನರಿಂದ 4, ನಾವು ಎಷ್ಟು ತಗೊಳ್ತೀವೋ ಅದೇ ಥರ ಹಾಕ್ಕೊಂಡು ಹೋಗಬೇಕು. ಮತ್ತು ಕ್ರಾಸ್ ಆಗಿ ಒಂದು 4 ಅಂದರೆ 4, 5 ಅಂದರೆ 5, ನೀವು ಯಾವ ಥರ ನೀವು ಕಂಟಿನ್ಯೂ ಮಾಡ್ತೀರೋ ಅದ್ರ ಮೇಲೆ ನೀವು ಡಿಪೆಂಡ್. ಓಕೆನಾ? ಸೊ ಚೈನ್ ಲಾಕು, ಚೈನ್ ಲಾಕು, ಇದೇ ಥರನೇ ನಾವು ಜರ್ದೋಸಿಯಲ್ಲಿ ವರ್ಕ್ ಮಾಡೋದು. ಓಕೆನಾ? ಓಕೆ, ಅರ್ಥ ಆಯಿತಾ ನಿಮಗೆ? ಸೊ ನಾವು ಜರ್ದೋಸಿಯಲ್ಲಿ ಏನಂದರೆ ನೋಡಿ ವರ್ಕ್ ಮಾಡಬೇಕು. ಓಕೆ, ಸೊ ಲೋಡ್ ಮಾಡೋದು ಈ ಲೈನ್ಗೆ ಹೆಂಗಂತ ಎಂಬೋಸ್ಡಾಗಿ ಮಾಡೋದಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಇದೇ ಫಸ್ಟ್ ಟೈಮ್ ವಿಡಿಯೋ ನೋಡ್ತೀರಾ ಅಂದರೆ ಪ್ಲೇಲಿಸ್ಟಲ್ಲಿ ಇರುತ್ತೆ ಆರಿ ಅಡ್ವಾನ್ಸ್ ಲೆವೆಲ್ ಕನ್ನಡ ಅಂತ, ನೀವು ಅದರಲ್ಲಿ ಹೋಗಿ ಚೆಕ್ ಮಾಡ್ಕೋಬೋದು. ಓಕೆ, ರೊಟೇಟ್ ಮಾಡಿ ನಿಧಾನಕ್ಕೆ ತಗೊಳ್ಳಿ. ಒಂದೊಂದು ಸಲ ನಾವು ಆ ಥರ ರೊಟೇಟ್ ಮಾಡಿ ತಗೊಳ್ಳುವಾಗ ನಮಗೆ ಥ್ರೆಡ್ ಬಂದುಬಿಟ್ಟು ಒಳಗೇ ಸಿಕ್ಕಾಕೋಬಿಡುತ್ತೆ, ಆ ಥರನೂ ಆಗುತ್ತೆ. ಸೊ ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ನೀವು ಲೋಡ್ ಕೊಡ್ಬೋದು, ಇಲ್ಲ ಕಂಟಿನ್ಯೂಸ್ ಆಗಿ ಒಂದು ಮೀಡಿಯಮ್ ಸೈಜ್ ತಗೊಂಡು ಲೋಡ್ ಕೊಡ್ಬೋದು. ಓಕೆನಾ? ಸೊ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ವರ್ಕ್ ಮಾಡಿದ್ರೆ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಬಿಗ್ನೆಸ್ ಅವ್ರಿಗೆ. ಸೊ ಹಂಗಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ನೀವು ಮಾಡ್ಕೋಬೋದು. ಸೊ ಇದನ್ನು ಔಟ್ಲೈನ್ ಕೊಡಿ. ಸೊ ಎರಡು ಕಡೆಯೂ ನಾವು ಸ್ವಲ್ಪ ಗ್ಯಾಪ್, ಒಂದು 1/2 ಇಂಚ್ ಗೇಪಲ್ಲಿ ನೀವು ಎರಡಕ್ಕೂ ನೀವು ಲೈನ್ ಹಾಕ್ಕೊಡಿ ಜರ್ದೋಸಿಯಲ್ಲಿ. ನಿಮಗೆ ಅರ್ಥ ಆಗುತ್ತಂತ ನಾನು ಎನ್ಸ್ಕೊಳ್ತೀನಿ. ಸೊ ಇದೇ ಥರ ಔಟ್ಲೈನ್ ಕೊಟ್ಟು ನಾವು ಜರ್ದೋಸಿ ವರ್ಕ್ ಮಾಡುವಾಗ ನಮ್ಮದು ನೀಟಾಗಿರುತ್ತೆ. ಈ ಜರ್ದೋಸಿ ಎಲ್ಲ ತುಂಬ ನಾವು ಎಂಬೋಸ್ಡಾಗಿ ವರ್ಕ್ ಮಾಡುವಾಗ, ಬಾರ್ಡರ್ ಲೈನ್ ಎಲ್ಲ ಕೊಟ್ಟು ವರ್ಕ್ ಮಾಡುವಾಗ ಬ್ಲೌಸ್ಗೆ ತುಂಬ ನೀಟ್ ಫಿನಿಷಿಂಗ್ ಆಗಿ ಕಾಣಿಸುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತಂತ ಕಮೆಂಟ್ಸಲ್ಲಿ ಹೇಳಿ. ಸೊ ನಾನು ಜರ್ದೋಸಿ ಹಾಕಿಟ್ಟಿರೋದು ಏನಂದರೆ ಮಕ್ಕಳು ಕಿಂಡರ್ ಜೈ ತಿಂದಲ್ಲ, ಸೊ ಆ ಕಿಂಡರ್ ಜೈದು ಕಪ್ಪದು ಚೆನ್ನಾಗಿತ್ತು, ನಮ್ಮ ಜರ್ದೋಸಿಗೆ ಯೂಸ್ ಆಗುತ್ತಂತ ಅದರಲ್ಲಿ ಹಾಕಿಟ್ಟಿದ್ದೀನಿ. ಸೊ ನಾವು ಇಲ್ಲಿ ಚೈನು ಲಾಕ್ ಜರ್ದೋಸಿ ಹಾಕಿ ಚೈನು ಲಾಕ್, ಓಕೆನಾ, ಕ್ರಾಸ್ ಕ್ರಾಸ್ ಆಗಿ ತಗೋಬೇಕು. ಆ ಬಾಕ್ಸ್ ಒಳಗೆ ಏನು ಬರುತ್ತೋ ಅದೇ ಸೈಜಲ್ಲಿ ನೀವು ತಗೊಳ್ಳಿ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ. ಇವಾಗ ನನ್ನ ಹತ್ರ ಇರೋ ಜರ್ದೋಸಿ ಇಟ್ಟು ನಾನು ವರ್ಕ್ ಮಾಡ್ತಾ ಇದ್ದೀನಿ. ಸೊ ಚೈನ್ ಹಾಕಿ ಅಗೇನ್ ಲಾಕ್ ಹಾಕಿ, ಚೈನ್ ಲಾಕ್ ಥ್ರೆಡ್ ಮಾತ್ರ,
ಸೊ ನೀವು ಆ ಥ್ರೆಡ್ ಇಲ್ಲದೇ ವರ್ಕ್ ಮಾಡ್ಬೋದು. ಇವಾಗ ನಾವು ಬ್ಯಾಕಲ್ಲಿ ಕೊಡ್ತಾ ಇದ್ದೀವಲ್ಲ, ಇವಾಗ ಚೈನು ಲಾಕ್. ಸೊ ಈ ಕಡೆಯಿಂದ ನಾವು ಕೊಡ್ತಾ ಇರಬೇಕಾದ್ರೆ ಇವಾಗ 4-5 ಎಷ್ಟು ಕೊಡ್ತೀರೋ ಕೊಟ್ಟು ನೀವು ಎಣ್ಣಟ್ ಹಾಕ್ಕೋಬೇಕು. ಹಾಕಿದ ತಕ್ಷಣ ಇಲ್ಲಿಂದ ನೀವು ಆಪೋಸಿಟಲ್ಲಿ ನೀವು ಹಾಕಬೇಕಾಗುತ್ತೆ, ಓಕೆನಾ? ಸೊ ಜರ್ದೋಸಿ ಇವಾಗ ಗೋಲ್ಡ್ ಕಲರ್ ಅಂದರೆ ಈ ಕಡೆ ನಾವು ಸಿಲ್ವರ್ ಫುಲ್ಲಾಗಿ ನಮಗೆ ಸಿಲ್ವರ್ ಕಲರ್ ಬರಬೇಕು, ಈ ಕಡೆ ಗೋಲ್ಡ್ ಕಲರ್ ಬರಬೇಕು. ಆಯಿತಾ? ನಾನು ನಿಮಗೆ ಇದರಲ್ಲಿ ಮಿಸ್ಟೇಕ್ ಮಾಡಿನೂ ಒಂದು ತೋರಿಸ್ತೀನಿ. ಸೊ ಆಗಿರುವಾಗ ನಿಮಗೆ ಮರ್ತೋಗ್ತೀವಿ ಒಂದೊಂದ್ಸಲ, ಆ ಥರ ಇರುವಾಗ ನಿಮ್ಗೆ ಏನಾಗುತ್ತೆ ಅಂದರೆ ಫಿನಿಷಿಂಗ್ ಒಂಥರ ಇರುತ್ತೆ. ಸೊ ನೀವು ಈ ಥರ ಕಲರ್ಸಲ್ಲಿ ವರ್ಕ್ ಮಾಡಬೇಕಾದ್ರೆ ನೋಡಿ ಕ್ಲೀನಾಗಿ ವರ್ಕ್ ಮಾಡಿ. ಇವಾಗ ಜರ್ದೋಸಿ ತಗೊಂಡು ಚೈನ್ ಲಾಕ್ ಅಗೇನ್ ಥ್ರೆಡ್ ರಿವಲ್ಸ್ ತಗೊಂಡು ಚೈನು ಲಾಕ್. ಏನಿಗೆ ರಿವಲ್ಸ್ ಥ್ರೆಡ್ ತಗೊಳ್ತೀವಿ ಅಂದರೆ ಇವಾಗ ನಾವು ವರ್ಕ್ ಮಾಡ್ತಾನೆ ಹೋಗ್ತಾ ಇರ್ತೀವಿ ಅಲ್ವಾ, ಅದಕ್ಕೆ ಬೀಡ್ಸಲ್ಲೇ ಆಗಲಿ ನಾವು ರಿವಲ್ಸ್ ಥ್ರೆಡ್ ಕೊಡಬೇಕು. ವರ್ಕ್ ಮಾಡ್ತಾ ಹೋಗ್ತಾ ಇರುವಾಗ ಬೈ ಮಿಸ್ಟೇಕ್ ಏನು ಥ್ರೆಡ್ ನಾವು ಕೆಳಗೆ ಎಳೆದ್ವಿ ಅಂದ್ಕೊಳ್ಳಿ, ಆವಾಗ ಎಲ್ಲ ಮಾಡಿರೋ ವರ್ಕ್ಗಳೆಲ್ಲ ವೇಸ್ಟ್ ಆಗುತ್ತೆ. ಸೊ ಈ ಥರ ಕೊಡುವಾಗ ಅದೇನಾಗುತ್ತೆ ಅಂದರೆ ನಮಗೆ ಎಳಿವಾಗ ಸ್ವಲ್ಪ ನಾಟ್ ಥರ ಆಗಿಬಿಡುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಓಕೆ, ಇವಾಗ ನಾವು ಗೋಲ್ಡ್ ಸಿಲ್ವರ್ ಅಂತ ಹಾಕಿದ್ವಿ, ಮತ್ತೆ ಇಲ್ಲಿ ಯಾವ ಕಲರ್ ಬರಬೇಕು? ನಮಗೆ ಗೋಲ್ಡ್ ಕಲರ್ ಬರಬೇಕು. ಯಾವ ಕಲರ್ ಬರಬೇಕು? ಗೋಲ್ಡ್. ಈ ಕಲ ನಾವು ಈ ಸೈಡ್ ಏನು ನಮ್ಮ ಲೆಫ್ಟ್ ಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವೋ ಅದೇ ಕಲರಲ್ಲಿ ಮಾಡಬೇಕು. ಓಕೆ, ಇವಾಗ ನಾನೇನು ಕಲರ್ ಕೊಡ್ತಾ ಇದ್ದೀನಿ? ಸೊ ಸಿಲ್ವರ್ ಕಲರ್ ಕೊಡ್ತಾ ಇದ್ದೀನಿ. ಓಕೆ, ಇಲ್ಲಿ ಯಾವ ಕಲರ್ ಬರಬೇಕು? ಗೋಲ್ಡ್ ಕಲರ್ ಬರಬೇಕು. ನಾನು ಸಿಲ್ವರ್ ಕಲರ್ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಸಿಲ್ವರ್ ಕಲರ್ ಬರಬಾರ್ದು, ಯಾಕಂದರೆ ನಾವು ಎರಡು ಜರ್ದೋಸಿಯಿಂದ ವರ್ಕ್ ಮಾಡೋದ್ರಿಂದ ನಾವು ಗೋಲ್ಡ್ ಕಲರೇ ಕೊಡಬೇಕು ಈ ಕಡೆ. ನೆಕ್ಸ್ಟ್ ಆ ಕಡೆ ಹೋಗುವಾಗ ನಾವು ಸಿಲ್ವರ್ ಕಲರ್ ಕೊಡಬೇಕು. ಓಕೆ, ಸೊ ನಾವು ಈ ಥರ ವರ್ಕ್ ಮಾಡುವಾಗ ಏನಾಗುತ್ತಂದರೆ ಒಂದೊಂದ್ಸಲ ಬೈ ಮಿಸ್ಟೇಕ್ ಆಗಿ ಕೊಡ್ತೀವಿ. ಸೊ ಕಾನ್ಸಂಟ್ರೇಷನಿಂದ ನಾವು ವರ್ಕ್ ಮಾಡಬೇಕಾಗುತ್ತೆ. ಇವಾಗ ನಾನು ವರ್ಕ್ ಮಾಡ್ತಾ ಇರೋದು ಜರ್ದೋಸಿ ನೀಡಲ್. ಜರ್ದೋಸಿ ನೀಡಲ್ ಅಂದರೆ ಹುಡ್ಡನ್ಲೈನ್ ಮಾಡಿದ್ರೆ ನಿಮ್ಗೆ ಈಸಿ ಇರುತ್ತೆ. ನಾನು ಬೀಡ್ಸ್ ನೀಡಲ್ಸ್ ಎಲ್ಲ ತಗೊಂಡಿದ್ದೀನಿ. ಓಕೆ, ನಮ್ಮ ಫ್ರೀ ಕ್ಲಾಸಿಗೆ ಜಾಯ್ನ್ ಆಗಬೇಕಾದ್ರೆ ಮೇಲೆ ಕಾಣಿಸ್ತಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಕ್ಲಾಸ್ ಡೀಟೇಲ್ಸ್ ಕೊಡ್ತೀನಿ. ಇದರಲ್ಲಿ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಇರುತ್ತೆ, ಕೋರ್ಸ್ಗೇನು ಫೀಸ್ ಇರಲ್ಲ. ಓಕೆನಾ? ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಮಾತ್ರ ಇರುತ್ತೆ. ನಿಮಗೆ ಇಂಟ್ರೆಸ್ಟ್ ಇರೋರು ಇಂಟ್ರೆಸ್ಟ್ ಅಂತ ಹಾಕಿ ಇದನ್ನು ನೀವು ಈ ವಿಡಿಯೋ ನೋಡಿದ್ಮೇಲೆ ಆ ಕಮೆಂಟ್ಸ್ ಬಾಕ್ಸಲ್ಲಿ ಐ ಆಮ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ವಾಟ್ಸಪ್ ಮಾಡಿದ್ರೆ ನಾನು ಕ್ಲಾಸ್ ಡೀಟೇಲ್ಸ್ ನಿಮಗೆ ಹೇಳ್ತೀನಿ. ಯಾಕಂದರೆ ತುಂಬ ಜನ ಸುಮ್ಮನೆ ಕಾಲ್ ಮಾಡ್ತಾರಲ್ಲ, ಆವಾಗ ನಮಗೆ ಕಲಿಯೋರಿಗೂ ರೆಸ್ಪಾನ್ಸ್ ಕೊಡುವಾಗ ಅಯ್ಯೋ ಇವರು ಹಿಂಗೇನಾ ಅನ್ನೋ ಥರ ನಮ್ಗೆ ಫೀಲ್ ಆಗುತ್ತೆ. ಬಟ್ ಆ ಥರ ಮಾಡಬೇಡಿ, ನೀವು ಕಲ್ತಿದ್ದೀರಾ, ಡೌಟ್ ಇದೆಯಾ? ಸೊ ಕಮೆಂಟ್ಸ್ ಬಾಕ್ಸಲ್ಲಿ ಇಡಿ, ನಾನು ಆ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಓಕೆ, ನೀವು ಆಲ್ರೆಡಿ ಕಲ್ತಿದ್ದೀರಾ, ನಿಮಗೆ ಈ ಸ್ಟಿಚಸಲ್ಲಿ ಪ್ರಾಬ್ಲಮ್ಸ್ ಇದೆ ಅಂದರೆ ನೀವು ಹೇಳಿ, ಕಮೆಂಟ್ಸಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಆ ಆನ್ಸರ್ ಇನ್ನೊಬ್ರಿಗೂ ಸಹ ಯೂಸ್ ಆಗುತ್ತೆ. ಸೊ ನಾನು ಹೇಳಿದೆ ನಿಮ್ಗೆ ಏನು ಹೇಳಿದೆ, ಗೋಲ್ಡ್ ಅಂದರೆ ಗೋಲ್ಡ್ ಕಡೆನೇ ಬರಬೇಕು, ಸಿಲ್ವರ್ ಅಂದರೆ ಸಿಲ್ವರ್ ಕಡೆನೇ ಬರಬೇಕು ಅಂತ. ನಾವು ಒಂದೊಂದ್ಸಲ ಬೈ ಮಿಸ್ಟೇಕ್ ಆಗಿ ಈ ಥರ ಮಾಡ್ತೀವಿ. ಸೊ ಈ ಥರ ಮಾಡೋದು ಏನಿಲ್ಲ, ಮಾಡ್ಕೋಬೋದು ಒಂದು ಈ ಕಡೆ ಆ ಕಡೆ ಅಂತ. ಅದೇ ಫುಲ್ ನೀವು ಬಂದು ಒಂದೇ ಕಡೆ ಮಾಡೋದಕ್ಕೂ ಈ ಥರ ಮಾಡೋದಕ್ಕೂ ನಿಮಗೆ ಡಿಫ್ರೆನ್ಸ್ ಇರುತ್ತೆ. ನೆಕ್ಸ್ಟು ನಾವು 3 ಜರ್ದಸಿ ಯೂಸ್ ಮಾಡಿ ಮಾಡ್ತೀವಲ್ಲ, ಆವಾಗ ಅದರಲ್ಲೂ ನಾನು ಹೇಳ್ತೀನಿ ನೋಡಿ. ಕಲರ್ಸ್ ಚೇಂಜ್ ಮಾಡಿ ಮಾಡಿ ಹಾಕುವಾಗ ಅದು ಒಂಥರ ಡಿಫ್ರೆನ್ಸ್ ಆಗಿರುತ್ತೆ. ಸೊ ಇದು ಒಂಥರ ಡಿಫ್ರೆನ್ಸ್ ಆಗಿರುತ್ತೆ. ಸೊ ಇದರಲ್ಲಿ ಆಫ್ ನಾನು ಹಿಂಗೆ ಮಾಡಿದ್ದೀನಿ, ಇನ್ನು ಆಫ್ ಬಂದು ಒಂದೇ ಕಲರ್ ಥರ ಮಾಡ್ತೀನಿ. ನೀವು ಎರಡಕ್ಕೂ ಡಿಫ್ರೆನ್ಸ್ ನೋಡಿ, ನಿಮಗೆ ಇದು ಎರಡರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ನೋಡಿ ನೀವು ಅದರಲ್ಲಿ ನೀವು ವರ್ಕ್ ಮಾಡ್ಬೋದು. ಆದರೆ ಮೆತ್ತಡಿ ಇದೇ ಥರನೇ ಸ್ಟಿಚ್ ಮಾಡಬೇಕಾಗುತ್ತೆ. ಓಕೆ, ಅರ್ಥ ಆಯಿತಾ? ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ನಮ್ಮದು ಅಡ್ವಾನ್ಸ್ ಲೆವೆಲ್ ಫಿನಿಷ್ ಆಗ್ತಾ ಬರ್ತಾ ಇದೆ. ಇದೆಲ್ಲ ಆದಮೇಲೆ ನಾವು ಯಾವ ಥರ ಬ್ಲೌಸಲ್ಲಿ ವರ್ಕ್ ಮಾಡೋದು, ಟ್ರೇಸಿಂಗ್ ಯಾವ ಥರ ತಗೊಳ್ಳೋದು, ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡೋಣ. ಲೈವಲ್ಲೂ ಸಹ ಬರೋದಕ್ಕಿದ್ದೀವಿ.
ಸೊ ನಿಮ್ಗೆ ಯಾರಿಗೆಲ್ಲ ಡೌಟ್ ಇದೆಯೋ ಹಾರಿ ಟೈಲರಿಂಗ್ ಬಗ್ಗೆ, ಸೊ ನೀವೆಲ್ಲ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳ್ಬೋದು. ಅದೆಲ್ಲ ನೋಡಿಕೊಂಡು ಯಾವತ್ತು ಲೈವ್ ಬರೋದಂತ ನಾನು ಅನೌನ್ಸ್ ಮಾಡ್ತೀನಿ. ಓಕೆನಾ? ಸೊ ಇದೇ ಥರ ನೀವು ಫುಲ್ಲಾಗಿ ವರ್ಕ್ ಮಾಡಬೇಕಾಗುತ್ತೆ. ಜರ್ಜರ್ಸಿ 5 ಅಂದರೆ 5, 6 ಅಂದರೆ 6, ಇದೇ ಥರ ನೀವು ಹಾಕ್ಕೊಂಡು ಹೋಗಬೇಕು. ಒಂದರಲ್ಲಿ 6, ಒಂದರಲ್ಲಿ 5 ಬೇಡ. ಓಕೆನಾ? ಇವಾಗ ನಾವು ಈ ಥರ ಮಾಡಿದ್ದೀವಲ್ಲ, ಸೊ ಇವಾಗ ನಾನು ಏನು ಕಲರ್ ಕೊಡ್ತಾ ಇದ್ದೀನಂದರೆ ಗೋಲ್ಡ್ ಕಲರ್ ಕೊಡ್ತಾ ಇದ್ದೀನಿ. ಓಕೆ, ಈ ಕಡೆ ಫುಲ್ಲು ಸಿಲ್ವರ್ ಆಯಿತು, ಈ ಕಡೆ ಫುಲ್ಲು ಗೋಲ್ಡ್ ಆಯಿತು. ಸೊ ಈ ಥರ ವರ್ಕ್ ಮಾಡುವಾಗ ನಿಮಗೆ ತುಂಬ ಈಸಿ ಅನಿಸುತ್ತೆ. ನೀವೇ ನೋಡಿ, ಈ ಕಡೆ ಸಿಲ್ವರ್ ಗೋಲ್ಡ್ ಹೆಂಗಿದೆ, ಈ ಕಡೆ ಸಿಲ್ವರ್ ಗೋಲ್ಡ್ ಹೆಂಗಿದೆ, ಎಲ್ಲ ಗೋಲ್ಡು ಸೇರಿದ್ರೆ, ಒಂದೇ ಕಡೆಯಿಂದ ಗೋಲ್ಡ್ ಸೇರಿದ್ರೆ ಹೆಂಗಿದೆ ಅಂತ ನೀವು ನೋಡಿಕೊಡಿ. ನೋಡಿಕೊಂಡು ಆಮೇಲೆ ನೋಡಿ. ಇವಾಗ ನಾವು ಔಟ್ಲೈನ್ ಫಿನಿಷ್ ಮಾಡಿದ್ದೀವಿ, ಔಟ್ಲೈನ್ ಬೀಡ್ಸ್ ಕೊಟ್ಟು ನೋಡೋಣ ಯಾವ ಥರ ಇದೆ ನೋಡಿ. ಓಕೆ, ಇದು ಟೈಪ್ 1. ಓಕೆನಾ? ಟೈಪ್ 1ನಲ್ಲಿ ಈ ಥರ ಇರುತ್ತೆ. ನೋಡ್ಕೊಳ್ಳಿ, ನೋಡಿ ವರ್ಕ್ ಮಾಡಿ. ಇವಾಗ ಟೈಪ್ 2 ಬಂದು ನಾವು ನೋಡೋಣ. ಟೈಪ್ 2 ಏನಿಲ್ಲ, ಸೇಮ್ ಸ್ಟಿಚಸ್ಸೇ ಇರುತ್ತೆ. ಇದರಲ್ಲಿ ನಾವು 3 ಜರ್ದಸಿ ಇಟ್ಕೊಂಡು ನಾವು ವರ್ಕ್ ಮಾಡ್ತೀವಿ. ಓಕೆನಾ? 3 ಕಲರ್ ನೋಡಿ, ನಾನು ಮೆರೂನ್, ಸಿಲ್ವರ್, ಗೋಲ್ಡ್ ತೊಗೊಂಡಿದ್ದೀನಿ. ಈ 3 ಕಲರಿಂದನೇ ನಾವು ವರ್ಕ್ ಮಾಡೋದು. ಸೇಮ್ ಫಸ್ಟು ನಾವೇನು ನಾರ್ಮಲ್ ಅಂದರೆ ಇವಾಗ ಜರ್ದಸಿ ನೀಡಲ್ಲಿಂದ ನಾವು ವರ್ಕ್ ಮಾಡಿದ್ವಿ. ಸೊ ಇದರಲ್ಲಿ ನಾನು ನಾರ್ಮಲ್ ನೀಡಲ್ಲಿಂದ ನಾನು ವರ್ಕ್ ಮಾಡೋದು. ಇದರಲ್ಲಿ ಯಾವ ಥರ ಇರುತ್ತೆ ನಾರ್ಮಲ್ ನೀಡಲ್ಸಲ್ಲಿ ಅಂದರೆ, ಜರ್ದೋಸಿನ ಲೋಡ್ ಮಾಡಿಕೊಂಡು ಕ್ರಾಸ್ ಕ್ರಾಸ್ ಆಗಿ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಓಕೆ ನೋಡಿ, ಈ ಥರ ಕ್ರಾಸ್ ಆಗಿ. ಸೊ ಇದೇ ಥರ ನೀವು ಬಂದುಬಿಟ್ಟು ವರ್ಕ್ ಮಾಡಬೇಕಾಗುತ್ತೆ. ನಿಮಗೆ ಇವಾಗ ನಾರ್ಮಲ್ ನೀಡಲ್ ಬೆಸ್ಟ, ಆರಿ ನೀಡಲಲ್ಲಿ ಈಸಿಯಾ ಬೆಸ್ಟ್ ಅಲ್ಲ, ಈಸಿಯಾ ಇದೆಯಾ ಅಂತ ನಿಮಗೆ ಗೊತ್ತಾಗುತ್ತೆ. ಎರಡರಲ್ಲೂ ಟ್ರೈ ಮಾಡಿ. ನಿಮಗೆ ನಾರ್ಮಲ್ ನೀಡಲ್ ಚೆನ್ನಾಗಿದ್ದರೆ ನಾರ್ಮಲ್ ನೀಡಲಲ್ಲೇ ವರ್ಕ್ ಮಾಡಿ, ಇಲ್ಲ ನಿಮಗೆ ಜರ್ದೋಸಿ ನೀಡಲಲ್ಲಿ ಈಸಿ ಇದೆ ಅಂದರೆ ನೀವು ಜರ್ದೋಸಿ ನೀಡಲಲ್ಲೇ ವರ್ಕ್ ಮಾಡ್ಬೋದು, ನೋ ಪ್ರಾಬ್ಲಮ್ಸ್. ಈ ಕ್ಲಾಸಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಎಲ್ಲರೂ ಕಮೆಂಟ್ಸಲ್ಲಿ ಕೇಳಿ, ನಾನು ಡೆಫಿನೆಟಾಗಿ ಹೇಳ್ಕೊಡ್ತೀನಿ. ನಾವು ಕಲಿಬೇಕಾದ್ರೆ ಯಾವುದೇ ಒಂದು ವಿಷಯವನ್ನು ಚೆನ್ನಾಗಿ ಕಲಿಬೇಕು, ಆಯಿತಾ? ಚೆನ್ನಾಗಿ ಕಲಿತ್ರೆ ಮಾತ್ರ ಅದು ಪರ್ಫೆಕ್ಟಾಗಿ ಬರೋದು. ಸೊ ನಾನು ಮೆರೂನ್ ಕೊಡ್ತಾ ಇದ್ದೀನಿ ಫಸ್ಟು, ತಿರ್ಗಾ ಆಪೋಸಿಟಲ್ಲಿ ಹೋಗಿ. ಸೊ ಕಾರ್ನರ್ ಕಾರ್ನರ್ ವೈಸ್. ಓಕೆ, ಆನ್ಲೈನ್ ಕ್ಲಾಸು ಕಂಡಕ್ಟ್ ಮಾಡೋಣ ಅಂತ ಇದ್ದೀವಿ. ಯಾರಿಗೆಲ್ಲ ಆನ್ಲೈನ್ ಕ್ಲಾಸಲ್ಲಿ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟ್ ಇದೆಯೋ ಅವರು ಕಮೆಂಟ್ಸ್ ಬ್ಯಾಕ್ಸಲ್ಲಿ ಆನ್ಲೈನ್ ಕ್ಲಾಸ್ ಅಂತ ಹೇಳಿದ್ರೆ, ಸೊ ಅದಕ್ಕೆ ತಕ್ಕಂತೆ ನಾವು ನಿಮಗೆ ಡೀಟೇಲ್ಸ್ ಕೊಡ್ತೀವಿ. ಓಕೆನಾ? ಇವಾಗ ನಾನು ಸಿಲ್ವರ್ ಕಲರ್ ತಗೊಂಡಿದ್ದೀನಿ. ಸೊ ಸಿಲ್ವರ್ ಕಲರು ನೀವು 4 ಅಂದರೆ 4, 5 ಅಂದರೆ 5, ಇದನ್ನೇ ನೀವು ಫಾಲೋ ಮಾಡಿದ್ರೆ ಸಾಕು. ಹಾಂ, ಇದೇ ಥರ ನೀವು ವರ್ಕ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ 4 ಕೊಟ್ಟಿದ್ದೀನ ಸಿಲ್ವರ್, ಮತ್ತು ನನಗೆ ನಾನು ಜರ್ದೋಸಿ ಅಂದಮೇಲೆ ನಾರ್ಮಲ್ ಜರ್ದೋಸಿ ನೀಡೋರ್ಗಿಂತ ನನಗೆ ಇದರಲ್ಲಿ ಈಸಿ ಅನಿಸುತ್ತೆ. ನಾನು ಇದರಲ್ಲಿ ನಾನು ಜಾಸ್ತಿ ವರ್ಕೆಲ್ಲ ಮಾಡೋದು. ಸೊ ಇದಾದಮೇಲೆ ಗೋಲ್ಡ್ ಕಲರ್ ಹಾಕ್ತಾಯಿದ್ದೀನಿ. ಸೊ ಇದು ಹಾಕ್ಬೇಕಾದ್ರೆ ಆಪೋಸಿಟಲ್ಲಿ ನೀವು ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ನೋಡಬೇಕು. ಓಕೆ ನೋಡಿ, ಇವಾಗ ಗೋಲ್ಡ್ ತಗೊಳ್ತಾ ಇದ್ದೀವಿ, ಗೋಲ್ಡಲ್ಲಿ ನೀವು ಹಾಕಿ. ಸೊ ನಮ್ಮ ಹತ್ರ ಮೆಟೀರಿಯಲ್ ರೀಜನಲ್ ಪ್ರೈಸ್ಗೆ ಸಿಗುತ್ತೆ. ನಿಮ್ಗೆ ಯಾರಿಗೆಲ್ಲ ಮೆಟೀರಿಯಲ್ಸ್ ಬೇಕಂದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಮತ್ತೆ ಆನ್ಲೈನ್ ಕ್ಲಾಸ್ ಎಲ್ಲರೂ ಕೇಳ್ತಾ ಇದ್ದೀರಾ, ಡೆಫಿನೆಟ್ಟಾಗಿ ನಾವು ಸ್ಟಾರ್ಟ್ ಮಾಡೋಕ್ಕಿದ್ದೀವಿ. ಸೊ ಯಾರಿಗೆಲ್ಲ ಆನ್ಲೈನ್ ಕ್ಲಾಸ್ ಇಷ್ಟ ಅಂತ ನೀವು ಕಮೆಂಟ್ಸ್ ಬಾಕ್ಸಲ್ಲಿ, ಆನ್ಲೈನ್ ಕ್ಲಾಸ್ ಅಂದರೆ ಆನ್ಲೈನ್ ಕ್ಲಾಸು, ಇಲ್ಲ ರಿಜಿಸ್ಟ್ರೇಷನ್ ಮಾಡಿ ನೀವು ಒನ್ಲಿ ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಇರುತ್ತಲ್ಲ, ವಾಟ್ಸಪ್ ಗ್ರೂಪ್ ಕ್ಲಾಸು, ಇದರಲ್ಲಿ ನೀವು ವಾಟ್ಸಪ್ ಗ್ರೂಪ್ ಕ್ಲಾಸ್ ಅಂದರೆ ವಾಟ್ಸಪ್ ಗ್ರೂಪ್ ಕ್ಲಾಸ್ ಅಂತ ಹಾಕಿ, ಆನ್ಲೈನ್ ಕ್ಲಾಸ್ ಅಂದರೆ ಆನ್ಲೈನ್ ಕ್ಲಾಸಲ್ಲಿ ಇಂಟ್ರೆಸ್ಟ್ ಅಂತ ಹಾಕಿ. ಸೊ
ಎಷ್ಟು ಜನ ಇಂಟ್ರೆಸ್ಟ್ ಆಗಿದ್ದಾರೆ ಅಂತ ನೋಡಿ ಅದ್ರ ಬೇಸ್ ಮೇಲೆ ನಾವು ಕ್ಲಾಸಸ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ನಾನು ಫಸ್ಟು ಮೆರೂನ್ ಕೊಟ್ಟಿದ್ದೆ, ಆಮೇಲೆ ಸಿಲ್ವರ್ ಕೊಟ್ಟಿದ್ದು, ಆಮೇಲೆ ಗೋಲ್ಡ್ ಕೊಟ್ಟಿದ್ದಲ್ವಾ. ಮತ್ತೆ ನಾನು ಇದು ಮೂರು ಕಲರ್ ಫಿನಿಷ್ ಆಗಿ ಆ ಸೈಡ್ ಬರುವಾಗ ಮೆರೂನ್ ಕಲರೇ ಕೊಡ್ತಾ ಇದ್ದೀನಿ. ಓಕೆ, ಅದೇ ಕಲರ್ನ ಕೊಟ್ಟು ನೆಕ್ಸ್ಟ್ ಈ ಲೆಫ್ಟ್ ಸೈಡ್ ಬರುವಾಗ ಸಿಲ್ವರ್ ಕಲರ್, ಆಮೇಲೆ ಗೋಲ್ಡ್. ಇದನ್ನು ನಾವು ಕರೆಕ್ಟಾಗಿ ಫಾಲೋ ಮಾಡಿ ನಾವು ವರ್ಕ್ ಮಾಡ್ಬೋದು. ಓಕೆ, ಈ ಸ್ಟಿಚ್ ಹೆಸರು ಎಂಬೋಸ್ಡ್ ಬ್ರೈಡ್ ಸ್ಟಿಚ್ ಅಂತ ಹೇಳ್ತೀವಿ. ನಾವು ಜಡೆ ಹೆಂಗೆ ಹಾಕ್ತೀವೋ ಆ ಥರ ಬರುತ್ತೆ. ಓಕೆನಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ರಿಲೇಷನ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಆವಾಗ ನಾವು ಹಾಕುವ ವಿಡಿಯೋಗಳು ಎಲ್ಲನೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಈ ಕ್ಲಾಸ್ ನಿಮ್ಗೆ ಅರ್ಥ ಆಗಿರುತ್ತೆ ಅನಿಸುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕೇಳಿ, ಸ್ಟೂಡೆಂಟ್ಸ್ ಎಲ್ಲ ಬಂದು ಕ್ಲಾಸಲ್ಲಿ ಕೇಳಿ. ಸಪೋಸ್ ನಾನು ಫೋನ್ ಪಿಕ್ ಮಾಡಿಲ್ಲ ಅಂದರೆ ನೀವು ವಾಟ್ಸಪ್ ಗ್ರೂಪಲ್ಲಿ ನೀವು ಮೆಸೇಜ್ ಮಾಡಿ ಈ ಡೌಟ್ಸ್ ಇದೆ ಅಂತ ನಾನು ಹೇಳ್ತೀನಿ. ಓಕೆ, ಓಕೆ, ನಿಮಗೆ ಇದು ಅರ್ಥ ಆಗಿರುತ್ತೆ ಅಂತ ಅನಿಸುತ್ತೆ. ಇದೇ ರೀತಿಯಲ್ಲಿ ನೀವು ಚೇಂಜ್ ಮಾಡಿ ಹಾಕಿ, ಮೆರೂನ್, ಸಿಲ್ವರ್, ಗೋಲ್ಡ್, ಬೇರೆ ಕಲರ್ ಇದ್ದರೂ ಹಾಕ್ಬೋದು, ಸೇಮ್ ಮೆಥಡ್ ಅಷ್ಟೇ. ಓಕೆನಾ, ಸೊ ಇದರಲ್ಲಿ ಅದೇ ಥರ ಫಾಲೋ ಮಾಡಿ. ಇವಾಗ ನಾವು ಮೆರೂನ್ ಹಾಕ್ತಾಯಿದ್ದೀವಿ. ನೀವು ಎಷ್ಟು ತೊಗೊಂಡಿದ್ದೀರಾ, 5 ಜರ್ದೋಸಿ ಸ್ಟೆಪ್ಸ್ ತೊಗೊಂಡಿದ್ದೀರಾ ಅಂದರೆ 5 ಹಾಕ್ಕೋಬೋದು, 3 ಅಂದರೆ 3, 2 ಅಂದರೆ 2. ಎಷ್ಟು ಹಾಕ್ತಾಯಿದ್ದೀರೋ ಅದೇ ಥರ ನೀವು ಕೊಡಬೇಕು. ಲೆಂತ್, ಬಿಡ್ತು ಎಲ್ಲ ಕರೆಕ್ಟಾಗಿ ಹಾಕ್ಕೊಳ್ಳಿ, ನೀಟ್ ಫಿನಿಷಿಂಗ್ ಆಗಿರುತ್ತೆ. ಇದನ್ನು ಹಾಕಿದ್ಮೇಲೆ ನೀವು ಬಂದುಬಿಟ್ಟು ಔಟ್ಲೈನ್ ಕೊಟ್ಟರೆ ಇನ್ನೂ ಎಂಬೋಸ್ಡ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಔಟ್ಲೈನು ಕೊಡಿ. ಜರ್ದೋಸಿದು ಕರೆಕ್ಟಾಗಿ ಎಲ್ಲ ಡಿಸೈನ್ಸ್ ಶೇಪ್ಸು ಎಲ್ಲನೂ ವರ್ಕ್ ಮಾಡಿ, ವರ್ಕ್ ಮಾಡಿದ್ರೆ ಎಷ್ಟು ನೀವು ಹಾರ್ಡ್ ವರ್ಕ್ ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಸೊ ಇದೇ ರೀತಿ ನೀವು ಮಾಡಿ. ಇವಾಗ ಸಿಲ್ವರ್ ಹಾಕ್ತಾ ಇದ್ದೀವಿ, ನೆಕ್ಸ್ಟು ಗೋಲ್ಡ್. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಫಸ್ಟು ನಾವು ಮೆರೂನ್ ಹಾಕಿದ್ವಿ, ರೈಟ್ ಸೈಡಲ್ಲಿ ಸಿಲ್ವರ್ ಹಾಕಿದ್ವಿ, ಮತ್ತು ಲೆಫ್ಟ್ ಸೈಡಲ್ಲಿ ಗೋಲ್ಡ್. ಮತ್ತು ನಾವು ಆ ಕಡೆ ಹೋಗುವಾಗ ಸೇಮ್ ಪ್ರೊಸೀಜರಲ್ಲಿ ನಾವು ಬರಬೇಕು. ಇದನ್ನು ಬರುವಾಗ ನಿಮಗೆ ಈಸಿ ಅನಿಸುತ್ತೆ. ಆಲ್ರೆಡಿ ನೀವು ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೀರಾ, ಬೀಡ್ಸಲ್ಲೂ ಸಹ ವರ್ಕ್ ಮಾಡಿದ್ದೀರಾ, ಸೊ ಇದು ನಿಮಗೆ ಈಸಿ ಅನಿಸುತ್ತೆ. ಇದೇ ಫಸ್ಟ್ ಟೈಮ್ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಅಂದೆ, ಪ್ಲೇಲಿಸ್ಟಲ್ಲಿ ಕನ್ನಡ ಅಡ್ವಾನ್ಸ್ ಲೆವೆಲ್ ಅಂತ ಇರುತ್ತೆ. ನೀವು ಅದರಲ್ಲಿ ಹೋದರೆ ನಿಮಗೆ ಅಡ್ವಾನ್ಸ್ ಲೆವೆಲ್ ವಿಡಿಯೋಸ್ ಎಲ್ಲ ಇರುತ್ತೆ. ಓಕೆನಾ, ಸೊ ಇದೇ ಥರ ನೀವು ವರ್ಕ್ ಮಾಡಿ. ಓಕೆನಾ, ಇದು ವಿಡಿಯೋಸ್ ತುಂಬ ದಿನದಿಂದ ಲೇಟಾಗಿ ಬರ್ತಾ ಇದೆ, ಸೊ ಇದಕ್ಕೆ ಮೇಲೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಪೇಂಟಿಂಗ್ ಕ್ಲಾಸ್, ಮೆಹೆಂದಿ ಕ್ಲಾಸ್, ಬ್ಯೂಟಿಷಿಯನ್ ಕ್ಲಾಸ್ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಆಗಿ ಒಂದೊಂದು ಕೋರ್ಸ್ ಎಲ್ಲ ಫಿನಿಷ್ ಮಾಡಿ ಒಂದೊಂದು ಕೋರ್ಸ್ ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಯಾವ ಕೋರ್ಸ್ ಹಂಗಂದರೆ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಇರೋರು ಟೈಲರಿಂಗ್, ಹ್ಯಾರಿ ಈ ಥರ ಇಂಟ್ರೆಸ್ಟ್ ಇರೋರು ಹಾಕ್ಬೋದು. ಸೊ ಇದೇ ಥರ ನೀವು ಮಾಡ್ಕೊಂಡು ಬನ್ನಿ. ಓಕೆ, ನಾನು ಸ್ಟಿಚಸ್ ಮಾತ್ರ ತೋರಿಸ್ತಾ ಇದ್ದೀನಿ, ನೀವು ಡಿಸೈನ್ಸಲ್ಲಿ ವರ್ಕ್ ಮಾಡಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಡಿಸೈನ್ಸಲ್ಲಿ ವರ್ಕ್ ಮಾಡಿ. ಓಕೆನಾ, ಇದು ವರ್ಕ್ ಮಾಡಿ. ಇದರಲ್ಲಿ ನಾನು ಹೆಂಗೆ ನಾಟ್ ಹಾಕ್ತೀನಂದರೆ, ಅಲ್ಲಿ ತೆಗೆದಿರೋ ಕಡೆಯೇ ಪಂಚ್ ಮಾಡಿ ಕೆಳಗೆ ಎಳೆದ್ರೆ ಒಂದು ರಿಂಗ್ ಥರ ಫಾರ್ಮ್ ಆಗುತ್ತೆ. ಆ ರಿಂಗ್ ಒಳಗೆ ಹಂಗೆ ನೀಡಲ್ಲಿ ಹಾಕಿ ಹೆಣ್ಣಾಟ ಹಾಕ್ತೀನಿ. ಓಕೆನಾ, ಸೊ ನಾವು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದೇ ಥರ ನೀವು ವರ್ಕ್ ಮಾಡಿ. ಸೊ ಇದು ಎರಡು ಸಿಂಪಲ್, ಫಸ್ಟ್ ಒನ್ ಏನು ಟೈಪ್ ಒನ್ ಏನಿದೆ, 2 ಜರ್ದೋಸಿ ಇಟ್ಟು ವರ್ಕ್ ಮಾಡಿದ್ವಿ. ಥರ್ಡ್ ಒನ್ನಲ್ಲಿ, ಸೆಕೆಂಡ್ ಒನ್ನಲ್ಲಿ ನಾವೇನು ಮಾಡಿದ್ವಿ, 3 ಜರ್ದೋಸಿ ಇಟ್ಟು ವರ್ಕ್ ಮಾಡಿದ್ದೀವಿ. ಓಕೆನಾ, ಸೊ ಇದು ಎರಡರಲ್ಲೂ ನಿಮಗೆ ಸೇಮ್ ಇರುತ್ತೆ.
ಕರೆಕ್ಟಾಗಿ ನೋಡ್ಕೊಳ್ಳಿ, ಔಟ್ಲೈನ್ನ ಕೊಡಿ. ಔಟ್ಲೈನ್ ಕೊಡೋದು ನಿಮಗೆಲ್ಲ ಗೊತ್ತು. ನೋಡಿ, ಫಸ್ಟ್ ಒನ್ಗೆ ನಾನು ಔಟ್ಲೈನ್ ಕೊಟ್ಟಿದ್ದೀನಿ, ಸೆಕೆಂಡ್ ಒನ್ಗೂ ನೀವು ಔಟ್ಲೈನ್ ಕೊಟ್ಟು ನೋಡಿ, ಚೆನ್ನಾಗಿರುತ್ತೆ. ಈ ಕ್ಲಾಸ್ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ರಿಲೇಷನ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ತಕ್ಷಣ ನೋಟಿಫಿಕೇಷನ್ ಆಗಿ ಬರುತ್ತೆ. ಥ್ಯಾಂಕ್ಸ್ ಫ್ರೆಂಡ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.